ಬರೀ 128 ರುಪೀಸ್ಗಿದೆ. ಬರೀ 128 ರುಪೀಸ್. ಕಾಸ್ಟ್ಲಿ ಅನಿಸ್ತು. 799 899 ಎಲ್ಲ ಇತ್ತು. 40 ರುಪೀಸ್ ಈಚ್. ಇದು ನಾರ್ಮಲ್ ನಾನು ಅನ್ಕೊಂಡಿದ್ದೆ ಬೇರೆ ಥರ, ಬಟ್ ಇದು ಬಂದಿರೋದೇ ಬೇರೆ ಥರ. ನನಗೆ 4.5 ಕೊಡ್ತೀನಿ. ಸೊ ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಥಂಬ್ನೇಲ್ ನೋಡಿದ್ರೆ ನಿಮ್ಗೆ ಆಲ್ರೆಡಿ ಗೊತ್ತಾಗಿರತ್ತೆ. ಮೀಶೋ ಹಾಲ್ ಮಾಡ್ತಾ ಇದ್ದೀನಿ ಇವತ್ತು. ಸೊ ಮೀಶೋ ಇಂದ ಸರ್ಟೀನ್ ಪ್ರಾಡಕ್ಟ್ಸ್ ಕಡಿಮೆ ಬೆಲೆಗೆ ಸಿಗುತ್ತೆ ಅಂತ ಹೇಳ್ಬಿಟ್ಟು ದಸರಾ ಟೈಮಲ್ಲಿ ನಾನು ತರಿಸಿದ್ದೆ. ಬಟ್ ಅದು ಇನ್ನೂ ಅನ್ಬಾಕ್ಸ್ ಮಾಡಿರಲಿಲ್ಲ. ಒಂದು ಪ್ರಾಡಕ್ಟ್ ಮಾತ್ರ ಅನ್ಬಾಕ್ಸ್ ಮಾಡಿದ್ದೆ. ಆಯುಧ ಪೂಜೆ ವ್ಲಾಗಲ್ಲಿ ನೀವು ನೋಡಿರ್ಬೋದು. ಒಂದು ನೆಕ್ ಚೈನ್ ಮತ್ತು ಓಲೆ, ಅದರದ್ದು ಜೆನ್ಯೂನ್ ರಿವ್ಯೂ ಕೊಟ್ಟಿದ್ದೀನಿ. ಸೊ ಈ ವಿಡಿಯೋದಲ್ಲಿ ಕೂಡ ನೀವು ಯಾವ್ಯಾವ ಪ್ರಾಡಕ್ಟ್ಸ್ ಯಾವ್ಯಾವ ಥರ ಇದೆ ಹಾಗೂ ಅದರದ್ದು ಜೆನ್ಯೂನ್ ರಿವ್ಯೂ. ಸೊ ಪ್ರಾಡಕ್ಟ್ನ ನಿಮ್ಮ ಮುಂದೆನೇ ಓಪನ್ ಮಾಡ್ತೀನಿ. ಎಲ್ಲ ಪ್ರಾಡಕ್ಟ್ಸ್ ನನ್ನ ಕೈಯಲ್ಲಿದೆ, ಇನ್ನೂ ಅನ್ಬಾಕ್ಸ್ ಮಾಡಿಲ್ಲ, ನಾನು ಕೂಡ ನೋಡಿಲ್ಲ. ಟೈಮ್ ಕೂಡ ಆಗೋಯ್ತು, ರಿಟರ್ನ್ ಕೂಡ ಕೊಡೋಕ್ಕಾಗಲ್ಲ. ಬಟ್ ದೆಂಟು ಪರವಾಗಿಲ್ಲ, ನಿಮ್ಮ ಮುಂದೆನೇ ಅನ್ಬಾಕ್ಸ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಈ ಎಲ್ಲ ಪ್ರಾಡಕ್ಟ್ಸ್ನ ನಿಮ್ಮ ಮುಂದೆನೇ ಓಪನ್ ಮಾಡಬೇಕು ಅಂತ ಹೇಳ್ಬಿಟ್ಟು ಇಟ್ಕೊಂಡಿದ್ದೀನಿ. ಪ್ರತಿಯೊಂದೂ ನಿಮ್ಮ ಮುಂದೆನೇ ಓಪನ್ ಮಾಡಿ ತೋರಿಸ್ತೀನಿ. ಹಾಗೂ ಯಾವ ಪ್ರಾಡಕ್ಟ್ ಯಾವ್ಯಾವ ಥರ ಬಂದಿದೆ, ಎಷ್ಟು ರೇಟಿಂಗ್ ಕೊಡ್ಬೋದು, ಅದಕ್ಕೆ ವರ್ದಿನ ತಗೊಳ್ಳೋದು ಇಲ್ವಾ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಸೊ ಮೊದಲನೇದಾಗಿ ಸೆಲ್ಫಿ ಸ್ಟಿಕ್ ನೋಡಿ, ಕಾಣುತ್ತಾ ಇಲ್ವಾ ನಿಮಗೆ ಗೊತ್ತಿಲ್ಲ. ಸೊ ಇಲ್ಲಿದೆ ಸೆಲ್ಫಿ ಸ್ಟಿಕ್ಕು. ಸೊ ಇವಾಗ ಅನ್ಬಾಕ್ಸ್ ಮಾಡೋಣ. ಸೊ ಕಟ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ಹೇಗೆ ಬಂದಿರತ್ತೆ ನೋಡೋಣ, ಓಪನ್ ಮಾಡೋಣ. ಇದರಲ್ಲಿ ಒಂದು ಫಾರ್ಮ್ಯಾಟ್ ಕೊಟ್ಟಿದ್ದಾನೆ, ಸೆಲ್ಫಿ ಸ್ಟಿಕ್ ಯೂಸರ್ ಮ್ಯಾನ್ಯುಯಲ್. ಅಯ್ಯಪ್ಪ ತುಂಬ ಶೆಕೆ. ಕೂಲಾ, ನೈಸ್. ನೋಡಿ ಈ ಥರ ಬಂದಿದೆ. ಬಟ್ ಹೇಗೆ ವರ್ಕ್ ಆಗುತ್ತೆ ಗೊತ್ತಿಲ್ಲ, ನೋಡೋಕೆ ಮಾತ್ರ ಸ್ಮಾರ್ಟ್ ಆಗಿದೆ. ಇದು ನೋಡಿ ಲೈಟ್ ಆನ್ ಆಯ್ತಲ್ಲ, ಇದು ಬಂದ್ಬಿಟ್ಟು ನಿಮಗೆ ಏನೋ ರಿಂಗ್ ಲೈಟ್ ಥರ ವರ್ಕ್ ಮಾಡುತ್ತೆ. ಇವಾಗ ನೈಟ್ ಡಾರ್ಕಲ್ಲೆಲ್ಲ ನೀವು ವಿಡಿಯೋ ಶೂಟ್ ಮಾಡ್ತಾ ಇದ್ರೆ, ಸೊ ಹಿಂಗಿಟ್ಟಾಗ ಅಷ್ಟೇನು ಎಫೆಕ್ಟಿವ್ ಆಗಿಲ್ಲ. ಬಟ್ ನಾನು ಇದಕ್ಕೆ ಕೊಟ್ಟಿದ್ದ ಪ್ರೈಸ್ ಏನಂದರೆ 252 ಸಮಥಿಂಗ್. ಬಟ್ ಇವಾಗ ದಿವಾಲಿ ಸೇಲ್ ಬಿಟ್ಟಿದ್ದಾನೆ. ಸೊ ಇದೇ ನೋಡಿ, ಡಿಫ್ರೆನ್ಸ್ ಗೊತ್ತಾಗತ್ತೆ. ಅಂದರೆ ಹತ್ರಕ್ಕೆ ಇಟ್ಕೊಂಡ್ರೆ ನಿಮಗೆ ಹಿಂಗೆ ಸೆಲ್ಫಿ ಇಟ್ಕೊಂಡು ವಿಡಿಯೋ ಮಾಡುವಾಗ, ವ್ಲಾಗ್ ಮಾಡುವಾಗ ಎಲ್ಲ ವ್ಲಾಗರ್ಸ್ಗೆ ಇದು ನಾನು ಆವಾಗ ತಗೊಂಡಾಗ 255 ಸಮಥಿಂಗ್. ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಈ ಪ್ರಾಡಕ್ಟು ಹೋಗಿ ಬೈ ಮಾಡ್ಬೋದು. ಬಟ್ ಈ ಟೈಮಲ್ಲಿ ಇವಾಗ ದಿವಾಲಿ ಸೇಲಲ್ಲಿ ಬರೀ 128 ರುಪೀಸ್ಗಿದೆ. ಬರೀ 128 ರುಪೀಸ್ಗೆ ಈ ಸೆಲ್ಫಿ ಸ್ಟಿಕ್ ಇದೆ, ನೀವು ಹೋಗಿ ಬೈ ಮಾಡ್ಬೋದು. ಇದು ನನ್ನ ಫಸ್ಟ್ ಪ್ರಾಡಕ್ಟ್. ಸೊ ಇಲ್ಲಿ ಈ ಲೈಟ್ ಆನ್ ಆಗಬೇಕು ಅಂತ ಹೇಳಿದ್ರೆ ಹಿಂದೆಗಡೆ ಬಟನ್ ಇದೆ, ಅದನ್ನು ಆಫ್ ಮಾಡಿದ್ರೆ ಆಫ್ ಆಗುತ್ತೆ, ಆನ್ ಮಾಡಿದ್ರೆ ಆನ್ ಆಗುತ್ತೆ. ಈ ಸೆಲ್ಫಿ ಸ್ಟಿಕ್ ಬಂದು ಹೀಗಿದೆ ಅಲ್ವಾ. ಸೊ ಇಲ್ಲಿ ಈ ಎರಡರ ಮಧ್ಯ ಮೊಬೈಲ್ ಫಿಕ್ಸ್ ಮಾಡೋದು. ಸೊ ಇದನ್ನು ಲಾಕ್ ಹಿಂಗೆ ತೆಗಿಬೇಕು, ಇದನ್ನು ಕೂಡ ಅಷ್ಟೇ ಹಿಂಗೆ ತೆಗಿಬೇಕು. ಆ್ಯಂಡ್ ಇಲ್ಲಿ ಲೂಸ್ ಮಾಡ್ಕೊಳ್ಳೋದು, ಮೊಬೈಲ್ ಹಾಕಿದಾದ್ಮೇಲೆ ಟೈಟ್ ಮಾಡ್ಕೊಳ್ಳೋಕ್ಕೆ ಇದು ನಾಬು. ಸೊ ಇಲ್ಲಿ ಈ ಥರ ಮೊಬೈಲ್ನ ಫಿಕ್ಸ್ ಮಾಡ್ಕೊಳ್ಳೋದು. ನೋಡಿ ಇವಾಗ ಕಾಣಿಸ್ತಿದ್ಯಾ? ಈ ಥರ ವ್ಲಾಗ್ ಮಾಡ್ಕೊಳ್ಳೋದು. ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇದು ನಿಮಗೆ ಡೆಮೋ ತೋರಿಸ್ತಾ ಇರೋದಷ್ಟೇ. ನಾನು ಈ ಥರ ಫಿಕ್ಸ್ ಮಾಡಿಕೊಂಡು ಈ ಥರ ಇಷ್ಟು ದೂರದಿಂದ ಬೇಕಾದ್ರೂ ನಾವು ಸೆಲ್ಫಿ ವಿಡಿಯೋ ಮಾಡ್ಕೋಬೋದು. ಈ ಸೆಲ್ಫಿ ಸ್ಟಿಕ್ ವರ್ಕ್ ಆಗುತ್ತೆ ಅಂತ ನಾನು ನಿಮಗೆ ತೋರ್ಸೋಕ್ಕೆ ಈ ವಿಡಿಯೋನ ಮಾಡಿದ್ದು. ಹೋಪ್ ನಿಮಗೆ ಕಾಣಿಸಿದೆ ಅಂತ ಅನ್ಕೋತೀನಿ. ಚೆನ್ನಾಗಿದೆ, ಪರವಾಗಿಲ್ಲ. ಆ ಪ್ರೈಸ್ಗೆ ಬರ್ತೀನಿ. ಇಲ್ಲಿ ಬ್ಯಾಟ್ರಿ ನಾನು ಆವಾಗಲೇ ತೋರಿಸ್ದಂಗೆ ಇದನ್ನು ಆನ್ ಮಾಡಿದ್ರೆ ಈ ಥರ ಆನ್ ಆಗುತ್ತೆ. ಆ್ಯಂಡ್ ನೈಟ್ ಟೈಮ್ಸ್ ಎಲ್ಲೆಲ್ಲ ಹಾಯ್ ಹಲೋ ಫ್ರೆಂಡ್ಸ್ ನೋಡಿ, ನೈಸ್ ಅಲ್ಲ? ನೈಸ್, ನನಗೆ ಇಷ್ಟ ಆಯಿತು. ನೆಕ್ಸ್ಟ್ ಪ್ರಾಡಕ್ಟ್ ಏನು ಅಂತ ನೋಡೋಣ. ನೆಕ್ಸ್ಟ್ ಪ್ರಾಡಕ್ಟ್ ಇಲ್ಲಿದೆ. ನೆಕ್ಸ್ಟ್ ಪ್ರಾಡಕ್ಟ್ ಬಂದ್ಬಿಟ್ಟು ಕಿಡ್ಸ್ ಕುಷನ್. ಸೊ ಇದನ್ನ ನಾನು ತುಂಬ ಕಡೆ ನೋಡಿದ್ದೆ ಆ್ಯಕ್ಚುಲಿ, ಕಿಡ್ಸ್ ಕುಷನ್ನ ಇನ್ಸ್ಟಾಗ್ರಾಮಲ್ಲೆಲ್ಲ.
ಕಾಸ್ಟ್ಲಿ ಅನಿಸ್ತು, ಬಟ್ ಇಲ್ಲಿ ಕಡಿಮೆ ಇತ್ತು ಅಂತ ಹೇಳ್ಬಿಟ್ಟು ನಾನು ತರಿಸಿದೆ. ಇದಕ್ಕೆ ನಾನು ತಗೊಂಡಾಗ ಸಮ್ 299 ಏನೋ ಇತ್ತು. ಇವಾಗ ಇದು ಕೂಡ ಕಡಿಮೆ ಆಗಿದೆ, 100 ಅಂಡ್ ಚೇಂಜ್ಗೆಲ್ಲ ಸಿಕ್ಕಿದೆ. ಈ ಕಿಡ್ಸ್ ಕುಷನಲ್ಲಿ ನೋಡಿ, ಹಿಂಗೆ ಓಪನ್ ಮಾಡಿದ್ರೆ ಒಳಗಡೆ ಪಾರ್ಟ್ಸ್ ಆಫ್ ದ ಬಾಡಿ ಇದೆ, ನ್ಯಾಷನಲ್ ಸಿಂಬಲ್ಸ್ ಆಫ್ ಇಂಡಿಯಾ ಇದೆ, ನಂಬರ್ಸ್ ಇದೆ. ಸೊ ಈ ಥರ ಕಿಡ್ಸ್ ಕುಷನ್ ಚೆನ್ನಾಗಿದೆ, ಪರವಾಗಿಲ್ಲ. ನಾನು ಬೇರೆ ಸೈಟ್ಸಲ್ಲಿ ಎಲ್ಲ ನೋಡಿದಾಗ ನನಗೆ ತುಂಬ ಕಾಸ್ಟ್ಲಿ ಅನಿಸ್ತು. 799 899 ಎಲ್ಲ ಇತ್ತು. ಇಟ್ಸ್ ಗುಡ್ ಪ್ರಾಡಕ್ಟ್ ಈ ಪ್ರೈಸ್ಗೆ. ನೋಡಿ, ದೀಪಾವಳಿ ಸೇಲ್ ಹಾಕಿದಾನೆ. ದೀಪಾವಳಿ ಸೇಲ್ಗೆ ನಿಮಗೆ ವಿತಿನ್ 200 ಸಿಗ್ತಿದೆ. ಇದು ತುಂಬ ಯೂಸ್ಫುಲ್ ಆಗುತ್ತೆ. ಕಿಡ್ಸ್ ಯಾರು ಇವಾಗ ಪಾಠ ಕಲಿಯೋಕ್ಕೆ ಸ್ಟಾರ್ಟ್ ಮಾಡ್ತಾರೋ, ಅಥವಾ 1 to 2 years ಕಿಡ್ಸ್ಗೆ ಇದೆಲ್ಲ ಗ್ರಾಸ್ಪಿಂಗ್ ಪವರ್ ಚೆನ್ನಾಗಿರುತ್ತೆ. ಸೊ ಇವಾಗಲಿಂದ ಸಣ್ಣ ಮಕ್ಕಳಿಂದ ಇದನ್ನ ತೋರಿಸಿದ್ರೆ ನೀವು ಅದು ಕಲಿಯೋಕ್ಕೆ ಬೇಗ ಕಲ್ತ್ಕೊಳ್ಳುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಈ ಪ್ರಾಡಕ್ಟ್ ಇದು. ಸೊ ಇದನ್ನ ಇವಾಗ ಅನ್ಬಾಕ್ಸ್ ಮಾಡೋಣ. ಇದೇನಪ್ಪ ಅಂತ ಹೇಳಿದ್ರೆ ನಿಮಗೆ ಸ್ಯಾರೀಸ್, ಸಿಲ್ಕ್ ಸ್ಯಾರೀಸ್ ಬ್ಯಾಗ್ಸು. ಸೊ ಈ ಥರ ಬ್ಯಾಗ್ಸ್ ತೊಗೊಂಡ್ಬಿಟ್ರೆ ನಿಮಗೆ ತುಂಬ ಕನ್ವೀನಿಯೆಂಟ್. ಸೊ ನಾನು ಕೊಟ್ಟಿದ್ದ ಪ್ರೈಸ್ ಏನಪ್ಪ ಅಂತ ಹೇಳಿದ್ರೆ ಇದಕ್ಕೆ 127 ರೂಪೀಸ್. 127 ರೂಪೀಸ್ ಡಿಸ್ಕೌಂಟ್ ಎಲ್ಲ ಹೋಗಿ. ನಾನು ಆವಾಗಲಿಂದನೂ ಇದ್ರ ಮೇಲೆ ಹಾಕಿರೋದೇ ಪ್ರೈಸಸ್ ಹೇಳ್ಬೋದಿತ್ತು, ನಾನು ಅಷ್ಟು ಗಮನಿಸ್ಕೊಂಡಿಲ್ಲ. ಗುಗ್ಗು ಇದ್ರ ಮೇಲೆ ಹಾಕಿಲ್ಲ ಪ್ರೈಸ್ ಆ್ಯಕ್ಚುಲಿ. ನೋಡಿ, ಈ ಥರ ಬ್ಯಾಗ್ಸ್ ಇದ್ದಾವೆ, ಪರವಾಗಿಲ್ಲ. 130 ರೂಪೀಸ್ ಅಂದ್ಕೊಳ್ಳಿ. 130 ರೂಪೀಸ್ ಅಂದ್ರೂ 4 ಬ್ಯಾಗ್ ಬಂದಿದೆ. ಸಮ್ 35-40 ಈಚ್ ಅಂದ್ಕೊಳ್ಳಿ. 40 ರೂಪೀಸ್ ಈಚ್. ನೋಡಿ, ಚೆನ್ನಾಗಿದೆ. ಸೊ ನೀವು ತರಿಸ್ಕೊಂಡವಾಗ ಒಂದ್ಸತಿ ಟೈಮಿಂಗ್ಸ್ ಇರುತ್ತೆ ನಿಮಗೆ, ವಿತಿನ್ 7 ಡೇಸೋ ವಿತಿನ್ 6 ಡೇಸೋ ಆ ಥರ ರಿಟರ್ನ್ ಕೊಡೋಕ್ಕಿರುತ್ತೆ. ನೀವು ಒಂದ್ಸತಿ ಚೆಕ್ ಮಾಡ್ಕೊಳ್ಳಿ ಜಿಪ್ ಎಲ್ಲ ಕರೆಕ್ಟ್ ಆಗಿದೆಯಾ ಅಂತ ಹೇಳ್ಬಿಟ್ಟು. ಪ್ರಾಡಕ್ಟ್ ಬಂದಿದ ತಕ್ಷಣ ನಾನು ಚೆಕ್ ಮಾಡ್ಕೊಂಡಿಲ್ಲ, ಇವಾಗಲೇ ನಿಮ್ಮ ಮುಂದೆನೇ ತೆಗಿತಾ ಇದ್ದೀನಿ, ಹಾಗೂ ನಿಮ್ಮ ಮುಂದೆನೇ ಚೆಕ್ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ಸರ್ಟೇನ್ ಪ್ರಾಡಕ್ಟ್ಸ್ ಏನು ನೋಡಿ, ಇಷ್ಟು ಸ್ಪೇಷಿಯಸ್ ಆಗಿದೆ. ನಿಮ್ಗೇನಿಲ್ಲ ಅಂದರೆ ಒಂದು 5-6 ಸೀರೆ ಹಿಡಿಯುತ್ತೆ ಅನ್ಸುತ್ತೆ ಒಂದು ಬ್ಯಾಗಲ್ಲಿ. ಸೊ ಈ ಥರ ನಾನು 4 ಬ್ಯಾಗ್ ತರಿಸಿದ್ದೀನಿ. ಸೊ ಎಲ್ಲಾನು ನಾನು ಆಮೇಲೆ ಜಿಪ್ ಎಲ್ಲ ಓಪನ್ ಮಾಡಿ ನೋಡ್ಕೋತೀನಿ. ಎನಿವೇಸ್ ನೋಡ್ಕೊಂಡಿಲ್ಲ ಅಂತ ಹೇಳಿದ್ರು ನನಗಿವಾಗ ರಿಟರ್ನ್ ಆಪ್ಷನ್ ಏನೂ ಇಲ್ಲ. ನೆಕ್ಸ್ಟ್ ಪ್ರಾಡಕ್ಟ್ ಬಂದ್ಬಿಟ್ಟು ಇದು. ನಾನು ಇದೇನು ಅಂತ ನಾನೇ ಮರ್ತೋಗಿದ್ದೀನಿ, ಇದ್ರ ಮೇಲೂ ಹಾಕಿಲ್ಲ. ಸೊ ಓಪನ್ ಮಾಡಿ ನೋಡೋಣ. ಫ್ರಿಡ್ಜ್ ಕವರ್ ಇದು, ಫ್ರಿಡ್ಜ್ ಮ್ಯಾಟ್ ಅಂಡ್ ಕವರ್. ಇದನ್ನು ಅಷ್ಟೇ ಸಮ್ವೇರ್ ಅರೌಂಡ್ 200 ರೂಪೀಸಲ್ಲಿ ನಾನು ತರಿಸಿದ್ದು. ಸೊ ಇದು ಫ್ರಿಡ್ಜ್ ಒಳಗಡೆ ಹಾಕೋ ಮ್ಯಾಟ್ಸು, ಇದು ಫ್ರಿಡ್ಜ್ ಮೇಲೆ ಹಾಕೋ ಫ್ರಿಡ್ಜ್ ಕವರ್. ನೋಡಿ, ಸೊ ಇದು ಮೇಲೆ ಹಿಂಗೆ ಹಾಕೋದು, ಇದು ಸೈಡ್ ಪೌಚಸ್. ಚೆನ್ನಾಗಿದೆ, ಪರವಾಗಿಲ್ಲ. 200 ರೂಪೀಸ್ಗೆ ಬರ್ತೀನಿ. ಬಟ್ ಮೆಟೀರಿಯಲ್ ಅಷ್ಟೊಂದು ಚೆನ್ನಾಗಿಲ್ಲ. ಓಕೆ ಬಟ್ 200 ರೂಪೀಸ್ಗೆ ಪರವಾಗಿಲ್ಲ, ಪರ್ಚೇಸ್ ಮಾಡ್ಬೋದು ಅಂತ ನಾನು ಹೇಳ್ತೀನಿ. 200 ರೂಪೀಸ್ಗೆ ಇಷ್ಟು ಮಾತ್ರ ಕೊಡ್ತಾ ಇದ್ದಾರಲ್ಲ, ವರ್ತ್ಲೆಸ್ಸು ಅಲ್ಲ, ವರ್ತಿಯಾಗೇನೆ ಇದೆ. ಅಂದರೆ ಸ್ವಲ್ಪ ದಿನ ಯೂಸ್ ಮಾಡಿಬಿಟ್ಟು ಮತ್ತೆ ಚೇಂಜ್ ಮಾಡ್ಬೋದು. ಸೊ 200 ರೂಪೀಸ್ಗೆ ಇವಾಗ ಏನು ಬರುತ್ತೆ ಅಲ್ವಾ. ಸೊ ಇಷ್ಟು ಪ್ರಾಡಕ್ಟ್ಸ್. ನೆಕ್ಸ್ಟ್ ಬಂದ್ಬಿಟ್ಟು ಇದು ಬಂದ್ಬಿಟ್ಟು ನಿಮಗೆ ಲಾಕ್ ಮಾಡ್ತೀವಲ್ಲ, ಏನೋ ಇವಾಗ ಸರ್ಟೇನ್ ಥಿಂಗ್ಸ್ ಓಪನ್ ಮಾಡಿಟ್ಬಿಟ್ಟಿರ್ತೀರ ನೀವು. ಇವಾಗ ರವೆ ಆಗಿರ್ಬೋದು, ಅಕ್ಕಿ ಆಗಿರ್ಬೋದು, ಪ್ಯಾಕೆಟ್ಸ್ ಓಪನ್ ಮಾಡಿರೋದಕ್ಕೆ ಲಾಕ್ ಮಾಡೋ ಕ್ಲಿಪ್ಸ್ ಇದು. ಸೊ ಇದರಲ್ಲಿ 3 ಥರ ಸೈಜಸ್ ಇತ್ತು, ಸ್ಮಾಲ್ ಸೈಜು, ಲಾರ್ಜ್ ಸೈಜು ಮತ್ತು ಮೀಡಿಯಮ್ ಸೈಜು. ಸೊ ಎಲ್ಲ ನೋಡಿ ಈ ಥರ ಕ್ಲಿಪ್ಸು. ಸೊ ಇದನ್ನ ಸಮ್ 100 ರೂಪೀಸ್ ಅನ್ಸುತ್ತೆ, 100 ರೂಪೀಸ್ ಕೊಟ್ಟು ತರಿಸಿದ್ದೀನಿ. ಬಟ್ ಇವಾಗಿನ ಪ್ರೈಸು 100 ರೂಪೀಸೇ ಇದೆ. ಬಟ್ ಬೇರೆ ಎಲ್ಲ ನಾನು ಏನು ತರಿಸಿದ್ದೀನೋ ಇವೆಲ್ಲದೂ ನಾನು ತರಿಸಿರೋದಕ್ಕಿಂತ 50% ಕಾಸ್ಟೇ
ಆಲ್ಮೋಸ್ಟ್ 20-50% ಕಾಸ್ಟಲ್ಲಿ ಲೆಸ್ ಆಗಿದೆ ಇವಾಗ. ಸೊ ದೀಪಾವಳಿಗೆ ಪರ್ಚೇಸ್ ಮಾಡಬೇಕು, ತೊಗೊಂಬರ್ಬೇಕು ಅಂತ ಹೇಳಿರೋರು ಇವಾಗ ಪರ್ಚೇಸ್ ಮಾಡ್ಕೊಳ್ಳಿ. ತುಂಬ ನಿಮಗೆ ಪ್ರಾಫಿಟ್ ಇದೆ ಈ ಟೈಮಲ್ಲಿ ಇವನ್ನೆಲ್ಲ ಪರ್ಚೇಸ್ ಮಾಡಿದ್ರೆ. ನಾನು ಆದಷ್ಟು ಬೇಗ ಈ ವಿಡಿಯೋನ ಎಡಿಟ್ ಮಾಡಿ ಹಾಕ್ತೀನಿ. ನನಗೆ ಗೊತ್ತಿಲ್ಲ, ಫಸ್ಟ್ ಟೈಮ್ ನಾನು ಈ ಥರ ಅನ್ಬಾಕ್ಸಿಂಗ್ ವಿಡಿಯೋ ಮಾಡ್ತಿರೋದು. ಸೊ ಯಾವ ಥರ ಅದು ಕಾಣ್ತಿದೆ ನಿಮಗೆ ಅಂತ ನನಗೆ ಗೊತ್ತಾಗ್ತಿಲ್ಲ. ಆ್ಯಂಡ್ ಇಷ್ಟ ಆಗ್ಬೋದು ನಿಮಗೆ. ಇಷ್ಟ ಆಗಿಲ್ಲ ಅಂದ್ರೂ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಏನೇನು ಚೇಂಜಸ್ ಆಗಬೇಕು ಅಂತ ಹೇಳ್ಬಿಟ್ಟು. ಸೊ ನೆಕ್ಸ್ಟ್ ಇದೇನಪ್ಪ ಅಂತ ಹೇಳಿದ್ರೆ ವಾಲ್ ಸ್ಟಿಕ್ಕರ್ಸ್. ಸೊ ಇವಾಗ ನೀವು ವಿಡಿಯೋಸ್ ನೋಡ್ತಾ ಇರ್ತೀರ, ನನ್ನ ವಿಡಿಯೋಸ್ ನೋಡಿದ್ರೆ ನಿಮಗೆ ವಾಲ್ ಎಲ್ಲ ಖಾಲಿ ಖಾಲಿ ಕಾಣಿಸ್ತಾ ಇದೆ ಅಲ್ವಾ. ಸೊ ಅದಕ್ಕೆ ಏನಾನ ಸ್ವಲ್ಪ ಪೇಸ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ವಾಲ್ ಸ್ಟಿಕ್ಕರ್ಸ್ನ ತರಿಸ್ಕೊಂಡಿದ್ದೀನಿ. ಸೊ ಈ ವಾಲ್ ಸ್ಟಿಕ್ಕರ್ಸ್ ಯಾವ ಥರ ಬಂದಿದೆ ಅಂತ ನೋಡೋಣ. ನೋಡಿ ಈ ಥರ ವಾಲ್ ಸ್ಟಿಕ್ಕರ್ಸ್ ಅಂದರೆ ಅವರು ನಂಬರ್ಸ್ ಎಲ್ಲ ಹಾಕಿರ್ತಾರೆ ನಮಗೆ. ಇದು ನಾರ್ಮಲ್ ನಾನು ಅನ್ಕೊಂಡಿದ್ದೆ ಬೇರೆ ಥರ, ಬಟ್ ಇದು ಬಂದಿರೋದೇ ಬೇರೆ ಥರ. ಲೈಕ್ ಅದಾದ್ಮೇಲೆ ಯಾವುದೇ ಪೇಸ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಒಂದೊಂದೇ ಈ ಥರ ಓಪನ್ ಮಾಡ್ಕೊಂಡು ವಾಲಿಗೆ ಈ ಥರ ಪೇಸ್ಟ್ ಮಾಡಬೇಕು. ಸೊ ಒಂದು ಈ ಡಿಸೈನು, ಟೋಟಲ್ 4 ಡಿಸೈನ್ ಇತ್ತು ಇದರಲ್ಲಿ, ಇದು ತರಿಸಿದ್ದೀನಿ. ಸೊ ಇದು ಅಷ್ಟೇ, ನಾನು ತರಿಸಿದವಾಗ 200 ಮೇಲೆ ಇತ್ತು, ಬಟ್ ಇವಾಗ ಕಾಸ್ಟ್ ಕಡಿಮೆ ಆಗಿದೆ. ಇವಾಗ ಹೋಗಿ ಚೆಕ್ ಮಾಡಿ, ನಾನು ಡಿಸ್ಕ್ರಿಪ್ಷನ್ಸಲ್ಲಿ ಇದ್ರ ಕೋಡ್ ಅಥವಾ ಲಿಂಕ್ ಸಿಕ್ಕರೆ ಹಾಕ್ತೀನಿ. ಸೊ ಹೋಗಿ ನೀವು ಪರ್ಚೇಸ್ ಮಾಡ್ಕೊಳ್ಬೋದು. ನೆಕ್ಸ್ಟ್ ನೋಡಿ ಇದು ಒಂದು ಡಿಸೈನು. ನೆಕ್ಸ್ಟ್ ಇದು ಒಂದು ಡಿಸೈನು. ಸೊ ವಿತಿನ್ 1000 ರುಪೀಸ್ಗೆ ಮೀಶೋ ಹಾಲ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ ನಾನು. ವಿತಿನ್ 1000 ರುಪೀಸಲ್ಲಿ ಏನೆಲ್ಲ 5 ಪ್ರಾಡಕ್ಟ್ಸ್ ತರಿಸಿದ್ದೀನಿ ನಾನು. ಒಂದು ವಾಲ್ ಸ್ಟಿಕ್ಕರ್ಸು, ಒಂದು ಸ್ಯಾರಿ ಬ್ಯಾಗ್, ಒಂದು ಕ್ಲಿಪ್ಸ್, ಲಾಕ್ ಕ್ಲಿಪ್ಸು, ಇನ್ನೊಂದು ಫ್ರಿಜ್ ಕವರು, ಇನ್ನೊಂದು ಸೆಲ್ಫಿ ಸ್ಟಿಕ್ಕು. ಸೊ ಈ ಎಲ್ಲ ಪ್ರಾಡಕ್ಟ್ಸು ಆಲ್ಮೋಸ್ಟ್ ನನಗೆ ಪರವಾಗಿಲ್ಲ ಪ್ರೈಸಸ್ಗೆ ಅನಿಸ್ತು. ಬಟ್ ಇವಾಗ ಹೋಗಿ ಚೆಕ್ ಮಾಡಿದ್ರೆ, ನಾನು ನಿನ್ನೆ ತಾನೇ ಚೆಕ್ ಮಾಡಿದೆ ವಿಡಿಯೋ ಮಾಡೋಕ್ಕಿಂತ ಮುಂಚೆ, ಅರ್ಧಕ್ಕರ್ಧ ರೇಟ್ ಕಡಿಮೆ ಆಗಿದೆ. ಸೊ ಎಲ್ಲ ಲಿಂಕ್ಸು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಹೋಗಿ ನಿಮ್ಗೆ ಏನೇನು ಬೇಕೋ ಮೀಶೋದಲ್ಲಿ ಪರ್ಚೇಸ್ ಮಾಡ್ಕೊಳ್ಳಿ. ವಾಲ್ ಸ್ಟಿಕ್ಕರ್ಸ್ಗೆ ನಾನು 3.5 ಕೊಡ್ತೀನಿ. ಮತ್ತು ಕ್ಲಾತ್ ಬ್ಯಾಗ್, ಏನು ನಾವು ಸ್ಯಾರೀಸ್ ಫೋಲ್ಡ್ ಮಾಡಿ ಸ್ಯಾರೀಸ್ ಇಡ್ಬೋದು, ರೇಷ್ಮೆ ಸೀರೆ, ಅದಕ್ಕೆ ಕೂಡ 3.8 ಕೊಡ್ತೀನಿ. ಮತ್ತು ಫ್ರಿಜ್ ಕವರ್ಗೆ 3.8 ಕೊಡ್ತೀನಿ ರೇಟಿಂಗ್. ಸೆಲ್ಫಿ ಸ್ಟಿಕ್ಗೆ ಯೂಸ್ ಮಾಡುವವರೆಗೂ ಗೊತ್ತಾಗಲ್ಲ, ಬಟ್ ಆಚೆ ಕಡೆಯಿಂದ ನೋಡಿದ್ರೆ ಸ್ಮಾರ್ಟಾಗೆ ಅನಿಸ್ತಿದೆ. ಸೊ ಅದಕ್ಕೆ ಆ ಪ್ರೈಸ್ಗೆ ಅದಕ್ಕೆ 3.9 ಕೊಡ್ತೀನಿ. ಮತ್ತು ಕುಷನ್ಗೆ 4.5 ಕೊಡ್ತೀನಿ. ಸೊ ಕುಷನ್ ನಿಜ ನಾನು ಬೇರೆ ಸೈಟ್ಸಲ್ಲೆಲ್ಲ ನೋಡಿದ್ದೀನಿ, ಪಿಕಬೂ ಅಂತೆಲ್ಲ ಸೈಟ್ ಇದೆ ಇನ್ಸ್ಟಾಗ್ರಾಮಲ್ಲಿ, ಅದರಲ್ಲೆಲ್ಲ 799, 599 ಆ ಥರ ಪ್ರೈಸಸ್ ಇದೆ. ಬಟ್ ಮೀಶೋದಲ್ಲಿ ನಮಗೆ ವಿತಿನ್ 300 ಆ ಕುಷನ್ ಸಿಕ್ತು ನನಗೆ. ಇವಾಗ ವಿತಿನ್ 200 ಇದೆ. ಸೊ ಈ ಎಲ್ಲ ಪ್ರಾಡಕ್ಟ್ಸ್ ನಿಮಗೆ ಇಷ್ಟರಲ್ಲಿ ಯಾವ ಪ್ರಾಡಕ್ಟ್ಸ್ ಇಷ್ಟ ಆಯಿತು ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಅಷ್ಟು ಕ್ಲಾರಿಟಿಯಿಂದ ಈ ವಿಡಿಯೋ ಮಾಡಿಲ್ಲ ಅನ್ಕೋತೀನಿ, ಗೊತ್ತಿಲ್ಲ ನನಗೆ. ನಿಮ್ಮ ಒಪಿನಿಯನ್ ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಏನು ಮಾಡಬೇಕು ಅಂತ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಬೇಗ ಹೋಗಿ ಪಕ್ಕದಲ್ಲಿ ಕಾಣ್ತಾ ಇರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಇನ್ನೊಂದು ವಿಡಿಯೋ ಜೊತೆ ಸಿಗೋಣ. ಅಂಟಿಲ್ ದೆನ್ ಸ್ಟೇ ಟ್ಯೂನ್, ಟೇಕ್ ಕೇರ್, ಬಾಯ್.